हेलो स्नेहितरे नमस्ते वेलकम टू स्पर्धाधीप जॉब्स यूट्यूब चैनल वीक्षकरे वित्तीय कार्यनीति संस्थे हणकासु इलाखेयल्लि खाली इरुवंतह विविध हुद्देगळ भर्तिगे अर्जिगळन्नु करेयलागिरुत्ते ई नेमकाति कुरितंते कंप्लीट आगिरुवंत विवरगळन्नु ई वीडियोदल्लि तिळिसिकोडुत्तेने ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ ಹಾಗೆ ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆಯ ಅಡಿಯಲ್ಲಿ ಬರುವಂತಹ ವಿತ್ತೀಯ ಕಾರ್ಯನೀತಿ ಸಂಸ್ಥೆ ಅಂದರೆ ವಿಕಾಸ. ಸೊ ಇದರಲ್ಲಿ ಖಾಲಿ ಇರುವಂತಹ ಸಂಶೋಧನಾ ಫೆಲ್ಲೋ ಮತ್ತು ಸಂಶೋಧನಾ ಅಸೋಸಿಯೇಟ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ರಿಸರ್ಚ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರತಕ್ಕಂಥವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮೊದಲನೇದಾಗಿ ಸಂಶೋಧನಾ ಫೆಲ್ಲೋ ಅಂತೇಳಿ ಇಲ್ಲಿ ಗರಿಷ್ಠ ವಯೋಮಿತಿ ಬಂದುಬಿಟ್ಟು 40 ವರ್ಷ ಇರುತ್ತೆ. ಇದಕ್ಕೆ ಶೈಕ್ಷಣಿಕ ಅರ್ಹತೆ ಅಂತಂದರೆ ಅರ್ಥಶಾಸ್ತ್ರ ವಿಭಾಗದಲ್ಲಿ ಅಥವಾ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಥವಾ ವಾಣಿಜ್ಯಶಾಸ್ತ್ರ ಅಥವಾ ಸಂಖ್ಯಾಶಾಸ್ತ್ರ, ಇನ್ಫಾರ್ಮೇಷನ್ ಟೆಕ್ನಾಲಜಿ, ಮಾನವ ಸಂಪನ್ಮೂಲಗಳು, ಸಾರ್ವಜನಿಕ ಆಡಳಿತ, ಡೆವಲಪ್ಮೆಂಟ್ ಸ್ಟಡೀಸ್, ಪಾಪ್ಯುಲೇಷನ್ ಸ್ಟಡೀಸ್, ಪಬ್ಲಿಕ್ ಪಾಲಿಸಿ, ಅಗ್ರಿಕಲ್ಚರ್, ಎಕನಾಮಿಕ್ಸ್ ಮತ್ತು ಸ್ಟ್ರಾಟಿಸ್ಟಿಕ್ಸ್ ವಿಷಯದಲ್ಲಿ ಕನಿಷ್ಠ 60 ಅಂಕಗಳೊಂದಿಗೆ ಮಾನ್ಯತೆ ಹೊಂದಿರುವ ವಿಶ್ವವಿದ್ಯಾಲಯದಿಂದ ಪೋಸ್ಟ್ ಗ್ರ್ಯಾಜುಯೇಷನನ್ನು ಹೊಂದಿರಬೇಕು. ಹಾಗೆ ಅಭ್ಯರ್ಥಿ ಅದೇ ವಿಷಯದಲ್ಲಿ PhD ಅಥವಾ MPhilನ್ನು ಹೊಂದಿರಬೇಕು ಮತ್ತು 2 ವರ್ಷಗಳ ಸಂಶೋಧನಾ ಅನುಭವವನ್ನು ಕೂಡ ಹೊಂದಿರಬೇಕಾಗುತ್ತೆ. ನೆಕ್ಸ್ಟು ಸಂಶೋಧನಾ ಅಸೋಸಿಯೇಟ್ ಅಂತ 40 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಮೇಲೆ ತಿಳಿಸಿದಂಥ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರಬೇಕು, ಅದು ಕನಿಷ್ಠ 55 ಅಂಕಗಳೊಂದಿಗೆ. ಹಾಗೆ ಸಂಶೋಧನಾ ಲೇಖನಗಳನ್ನು ಪ್ರಕಟಿಸುವಂಥ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನು ಕೊಡಲಾಗುತ್ತೆ. ಇನ್ನೊಂದು ಕನ್ನಡ ಭಾಷೆಯ ಮೇಲೆ ಪ್ರಭುತ್ವವನ್ನು ಕೂಡ ಹೊಂದಿರಬೇಕು. ಸೊ ಮಾಸಿಕ ಸಂಭಾವ ನೋಡಿ, ಸಂಶೋಧನಾ ಫೆಲೋ ಅಭ್ಯರ್ಥಿಗಳಿಗೆ PhD ಪದವಿ ಮುಗಿಸಿದರೆ ಅವರಿಗೆ 55-60 ಸಾವಿರ ರೂಪಾಯಿ ಇರುತ್ತೆ. ಹಾಗೆ MPhil ಪದವಿಯನ್ನು ಮುಗಿಸಿದರೆ 50-55 ಸಾವಿರ ರೂಪಾಯಿ ಕೂಡ ವೇತನ ಇರುತ್ತೆ. ಹೀಗೆ ಸಂಶೋಧನಾ ಅಸೋಸಿಯೇಟ್ ಅಭ್ಯರ್ಥಿಗಳಿಗೆ ಮಾಸಿಕ ಕ್ರೋಢೀಕೃತ ವೇತನ 35-45 ಸಾವಿರ ರೂಪಾಯಿ ಕೂಡ ಇರುತ್ತೆ. ಅರ್ಜಿಯನ್ನು ಆಸಕ್ತರು ಸಲ್ಲಿಸ್ಬೋದು. ಆಫ್ಲೈನ್ ಮೂಲಕ ಮತ್ತು ಇಮೇಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಸೊ ವಿತ್ತೀಯ ಕಾರ್ಯನೀತಿ ಸಂಸ್ಥೆಯ ಅಧಿಕೃತ ವೆಬ್ಸೈಟ್ನಲ್ಲಿ ನೀಡಲಾಗಿರುವಂಥ ನಿಗದಿತ ನಮೂನೆಯನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಇಮೇಲ್ ಮೂಲಕ ಆದರೆ director@fpibengaluru.gov.in ಇಮೇಲ್ಗೆ ಕಳಿಸ್ಕೊಡ್ಬೇಕು. ಅದು 30/6/2023 ಒಳಗೆ, ಅಥವಾ ಪೋಸ್ಟ್ ಮೂಲಕ ಕಳಿಸ್ತೀರಿ ಅಂದರೆ ವಿತ್ತೀಯ ಕಾರ್ಯನೀತಿ ಸಂಸ್ಥೆಯ ಕಚೇರಿ, ಕೆಂಗೇರಿ ಪೋಸ್ಟ್, ಬೆಂಗಳೂರು ಮೈಸೂರು ರಸ್ತೆ, ಕೆಂಗೇರಿ, ಪಂಚಮುಖಿ ಗಣಪತಿ ದೇವಸ್ಥಾನದ ಹತ್ತಿರ, ಬೆಂಗಳೂರು 560060. ಇಲ್ಲಿಗೆ ನೇರವಾಗಿ ಹಾಜರಾಗಿ ಅಥವಾ ಪೋಸ್ಟ್ ಮುಖಾಂತರ ಕೂಡ ಕಳಿಸ್ಕೊಡ್ಬೋದು. ಇದನ್ನು ಆಯ್ಕೆಯನ್ನು ಮಾಡಲಿಕ್ಕೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನಗಳನ್ನು ನಡೆಸಲಾಗುತ್ತೆ. ಸ್ನೇಹಿತರೆ, ಅರ್ಜಿ ನಮೂನೆಯನ್ನು ಈ ಒಂದು ವೆಬ್ಸೈಟ್ನಲ್ಲಿ ಪಡಿಬೇಕಾಗುತ್ತೆ, fpibengaluru.karnataka.gov.in. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಅಂದರೆ ನೀವು ನೋಟಿಫಿಕೇಷನ್ ಮತ್ತು ಈ ಅಪ್ಲಿಕೇಶನ್ ಫಾರ್ಮೆಟನ್ನು ಡೌನ್ಲೋಡ್ ಮಾಡ್ಕೊಳ್ತಕ್ಕಂಥ ಲಿಂಕ್ ಇರುತ್ತೆ. ಕೂಡಲೇ ಆಸಕ್ತರು ಡೌನ್ಲೋಡ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಈ ಒಂದು ಮಾಹಿತಿಯನ್ನು ಅಗತ್ಯ ಇರತಕ್ಕಂಥ ಅಭ್ಯರ್ಥಿಗಳಿಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.